ಬಿಜೆಪಿ ಶಾಸಕಿಗೆ ಜೀವ ಬೆದರಿಕೆ ಸ್ವತಃ ಶಾಸಕಿ ರೂಪಾಲಿ ನಾಯಕ್ ರವರಿಂದ ಮಾಧ್ಯಮಗಳಿಗೆ ಹೇಳಿಕೆ ಕಾರ್ವರ್ ಅಂಕೋಲಾ ಕ್ಷೇತ್ರದ ಬಿಜೆಪಿ ಶಾಸಕಿ ರೂಪಾಲಿ ನಾಯಕ್ ರವರು ಜೀವ ಬೆದರಿಕೆ ಆರೋಪ ಮಾಡಿದ್ದಾರೆ ಮನೆಯ ಮುಂದಿರುವ ಬೀದಿ ದೀಪ ತೆಗೆದು ಹೆದರಿಸುತ್ತಾರೆ ಟ್ರಕ್ ಮೂಲಕ ನನ್ನ ವಾಹನಕ್ಕೆ ಹೊಡೆಯಲು ಬರುತ್ತಾರೆ ಕಾರಿನಲ್ಲಿ ಫಾಲೋ ಮಾಡುತ್ತಾರೆ ನನ್ನ ಮತ್ತು ನನ್ನ ಅಕ್ಕನ ಮಗನ ಕಿಡ್ನಾಪ್ ಮಾಡಲು ಪ್ರಯತ್ನಿಸಿದ್ರು ಈ ಹಿಂದೆಯೇ ಮಾಡಿದ್ರು ಈಗಲೂ ಮಾಡುತ್ತಾ ಇದ್ದಾರೆ ಎಂದು ಆರೋಪ ಮಾಡಿದ್ದು ಇಂದು ಕಾರ್ವಾರ್ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾ ಗೋಷ್ಠಿಯಲ್ಲಿ ಈ ಆರೋಪ ಮಾಡಿದ್ದಾರೆ ಜೀವ ಬೆದರಿಕೆ ಹಾಕುತ್ತಿರುವವರು ಯಾರು ಏನೋ ಗೊತ್ತಾಗಲಿಲ್ಲ ಅನೇಕ ವಿರೋಧಿಗಳು ಇದ್ದಾರೆ ತಮಗೆ ಅಧಿಕಾರ ಸಿಕ್ಕಿಲ್ಲ ಎಂದು ಹತಾಶರಾದವರು ಇದ್ದಾರೆ ಈ ಬಗ್ಗೆ ಹಿಂದಿನ ಎಸ್ಪಿ ಹಾಗೂ ಈಗಿನ ಎಸ್ಪಿ ರವರಿಗೂ ತಿಳಿಸಿದ್ದೇನೆ ನನ್ನನ್ನು ರಾಜಕೀಯದಿಂದ ಹಿಂದೆ ಸರಿಯಲು ಮಾಡುವ ಕೃತ್ಯ ನಾನು ಏನು ಕೆಲಸ ಮಾಡಬೇಕೋ ಆ ಕೆಲಸ ಮಾಡಿ ಸಾಯುತ್ತೇನೆ ಎಂದು ರೂಪಾಲಿ ನಾಯಕ್ ಹೇಳಿದ್ದಾರೆ ನನ್ನ ಮನೆಯ ಸುತ್ತಮುತ್ತಲು ಅಪರಿಚಿತರು ತಿರುಗಾಡುತ್ತಾರೆ ರಾತ್ರಿ ವೇಳೆ ಮನೆಯ ಓಣಿಯಲ್ಲಿ ಕರೆಂಟ್ ತೆಗೆಯುತ್ತಾರೆ ತಮ್ಮ ಕಾರುಗಳನ್ನು ಹಿಂಬಾಲಿಸಿ ಕೇರಳ ಪಶ್ಚಿಮ ಬಂಗಾಳ ನೋಂದಣಿಯ ಕಾರು ನಂಬರ್ ಪ್ಲೇಟ್ ಇಲ್ಲದೆ ಹೆಲ್ಮೆಟ್ ಧರಿಸಿ ಹಿಂಬಾಲಿಸುತ್ತಾರೆ ಎಂದು ಶಾಸಕಿ ರೂಪಾಲಿ ನಾಯಕ್ ಆರೋಪಿಸಿದ್ದಾರೆ ಇಷ್ಟೆಲ್ಲ ಬೆದರಿಕೆಗಳು ಈ ಹಿಂದಿನಿಂದಲೂ ಇದ್ದರೂ ಪೊಲೀಸ್ ಇಲಾಖೆ ಸುಮ್ಮನಿರುವುದು ಜನಸಾಮಾನ್ಯರಿಗೆ ಆತಂಕ ಉಂಟಾಗಿದೆ ಈ ಹಿಂದೆ ಕಾರ್ವಾರ್ ಪ್ರವಾಸಿ ಮಂದಿರದಲ್ಲಿ ಕೇರಳದ ಆಗಂತಕರು ಬಂದು ನೆಲೆಸಿದ್ದಾರೆ ಎಂದು ಸಾರ್ವಜನಿಕ ವಲಯದಲ್ಲಿ ಮಾಧ್ಯಮದಲ್ಲಿ ಕೇಳಿಬಂದಿದ್ದು ಈಗ ಶಾಸಕಿಗೆ ಕೇರಳ ಮೂಲದ ವಾಹನ ಹಿಂಬಾಲಿಸುತ್ತಿದ್ದು ಈ ಬಗ್ಗೆ ಪ್ರವಾಸ ಮಂದಿರದಲ್ಲಿದ್ದ ಆಗಂತಕರು ಯಾರೆಂದು ಪತ್ತೆಹಚ್ಚಿ ಕೇರಳ ಮೂಲದ ವಾಹನ ಯಾವುದು ಎಂಬುದು ಪತ್ತೆಹಚ್ಚಲು ಸಿಸಿ ಕ್ಯಾಮೆರಾ ಪರಿಶೀಲಿಸಿ ಕ್ರಮ ಕೈಗೊಳ್ಳಲು ಸಾರ್ವಜನಿಕರ ಅಭಿಪ್ರಾಯವಾಗಿದೆ ಬಿಜೆಪಿ ಸರ್ಕಾರದಲ್ಲಿ ಅವರದೇ ಶಾಸಕಿಗೆ ಭದ್ರತೆ ಇಲ್ಲವಾದಲ್ಲಿ ಜನಸಾಮಾನ್ಯರ ಗತಿ ಏನೆನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ ಪೊಲೀಸ್ ಇಲಾಖೆಯಲ್ಲಿ ಎಸ್ಪಿ ಅವರಿಗೆ ಕೂಡ ನಾನು ಇದನ್ನು ಕೇಳಿಕೊಂಡಿದ್ದೇನೆ ಇದು ನಮಗೆ ಮುಂದಿನ ದಿನದಲ್ಲಿ ಈ ಬೆದರಿಕೆಗಳು ಮತ್ತೆ ಈ ಬರುವಂತ ಬೆದರಿಕೆಗಳಿಗೆ ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ರಾತ್ರಿಗೆಲ್ಲ ನಮ್ಮ ಲೈಟ್ ಗಳನ್ನು ತೆಗೆಯೋದು ಆವಾಗಲೂ ಕೂಡ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ ಮನೆ ಮುಂದೆ ಇರುವ ಲೈಟ್ ಗಳನ್ನ 1 ರಿಂದ 2 3 ಗಂಟೆ ಒಳಗೆ ತೆಗೆಯೋದು ಮತ್ತೆ ಯಾವುದೋ ಒಂದು ಬೈಕ್ ಅನ್ನು ದೊಡ್ಡದಾದ ಸಪ್ಲದಲ್ಲಿ ಬಂದ್ಕೊಂಡು ಹೋಗಿ ಅಂದ್ರೆ ಸುಮಾರು 3-4 ಸುತ್ತ ಹೋಗಿ ಇದೆಲ್ಲ ಕೂಡ ಕೊಟ್ಟ ಆದ್ಮೇಲೆ ಸ್ವಲ್ಪ ಈಗ ಪೊಲೀಸರು ಬರ್ತಾ ಇರೋದ್ರಿಂದ ಅದು ಸ್ವಲ್ಪ ಕಡಿಮೆ ಆಗಿದೆ ಆ ನಿಟ್ಟಿನಲ್ಲಿ ಅನೇಕ ಈ ತರದ ಚಿಕ್ಕ ಪುಟ್ಟ ಘಟನೆಗಳು ನಡೀತಾನೆ ಇದೆ ಅದಕ್ಕೆ ನಾನು ರಾಜ್ಯದ ಮುಖ್ಯಮಂತ್ರಿಯವರಿಗೂ ಕೂಡ ನಮ್ಮ ಗೃಹ ಮಂತ್ರಿಗಳಿಗೂ ಕೂಡ ಮತ್ತೆ ನಮ್ಮ ಇವರಿಗೂ ಕೂಡ ನಾನು ಅದನ್ನ ಹೇಳ್ಕೊಂಡಿದೆ ಈ ತರದಲ್ಲಿ ಎಲ್ಲ ಆಗ್ತಾ ಇದೆ ಅದರಲ್ಲಿ ನನ್ನ ಅಕ್ಕನ ಮಕ್ಕಳನ್ನ ಇದು ಕಿಡ್ನಾಪ್ ಮಾಡಬೇಕು ಇದೆಲ್ಲ ವಿಚಾರವಾಗಿ ತುಂಬಾ ಸಲ ಏನೇನೋ ಬೇರೆ ಬೇರೆಗಳನ್ನ ಮಾತ್ಮೆಯನ್ನು ಕೊಡೋದು ನಮ್ಮ ಸಲ ನಮ್ಮ ಜೊತೆಗೆ ಸರಿಯಾಕೊಂಡು ಸಪೋರ್ಟ್ ಮಾಡದೇ ಇದ್ರೆ ನಮ್ಗೆ ಇಲ್ಲಿ ಕೊಡದೇ ಇದ್ರೆ ಅದನ್ನ ಮಾಡೋರು ಇಲ್ಲ ನಾವು ಈ ತರದಲ್ಲಿ ಸಾಯಿಸಬೇಕಂದ್ರೆ ಸಾಯಿಸೋರು ಇದೆಲ್ಲಾನು ಮೆಸೇಜ್ ಕಳಿಸಿದ್ದು ಇದೆ ಒಂದು ಮಾತಾಡಿದ್ದು ಇದೆ ಅದು ಈಗ ಈ ತರದಲ್ಲಲ್ಲ ಯಾವಾಗ ಯಾವ ಟೈಮ್ ಬರುತ್ತೆ ಆವಾಗ ನಾವು ಕೂಡ ಸರಿಯಾದ ಉತ್ತರ ಕೊಡ್ತೀವಿ ಎಸ್ಪಿ ಮಹಿಳಾ ಎಸ್ಪಿ ಇಂದ ಅವಳ ಜೊತೆಗೂ ನಾನು ಇವತ್ತು ಮಾತಾಡ್ಕೊಂಡಿದ್ದೆ ಹಿಂದಿನ ಎಸ್ಪಿ ಅವರಿಗೂ ಹೇಳಿದ್ದೇನೆ ಈಗ ಇಷ್ಟೋದನ್ನ ಎಸ್ಪಿ ಅವರು ಬಂದಾರೆ ಅವರಿಗೂ ಹೇಳಿದ್ದೇನೆ ಈ ತರದಲ್ಲೆಲ್ಲ ನಮಗೆ ನಾನು ಕೆಬಿ ಅವರಿಗೂ ಕೂಡ ಕಂಪ್ಲೇಂಟ್ ಮಾಡಿ ನಮ್ಮ ಡಿವೈಸ್ಪಿ ಡಿಸೋಜಾ ಸರ್ ಅಂತ ಕಂಪ್ಲೇಂಟ್ ಮಾಡಿ ಕೆಬಿ ಅವರಿಗೂ ಕೂಡ ರಾತ್ರಿ ಹೊತ್ತಿಗೆ ಕರೆಂಟ್ ತೆಗೆದು ಬಂದ್ ಮಾಡ್ತಾ ಇದ್ದಾರೆ ನೀವು ಯಾರಂತ ನೋಡಬೇಕು ನಾವು ಬರೋದು ಟೈಮ್ನಲ್ಲಿನೇ ಕರೆಕ್ಟ್ ಟೈಮಿಗೆ ಅದು ಲೈಟ್ ಹೋಗ್ತದೆ ಅಂದರೆ ಅರ್ಧ ಮಧ್ಯದಲ್ಲಿ ಇದೆಲ್ಲ ಮಾಡ್ತಾ ಇದ್ದರು ಈಗ ಸರ್ವಸಾಮಾನ್ಯ ಈಗೀಗ ಅವರು ಮಹಿಳಾ ಅಧಿಕಾರಿ ಬಂದ ಮೇಲೆ ಬಂದಾಗಿದ್ದು ನಾನು ಇಲ್ಲಿನೇ ಬಸ್ಸನ್ನು ಕೆಳಗೆ ನಾನು ಬರ್ತಾ ಇದ್ದೆ ಗಾಡಿ ಆ ಕಡೆ ಒಂದು ಕೇರಳ ಗಾಡಿ ಒಂದು ಪಶ್ಚಿಮ ಬಂಗಾಳ ಆ ಥರದ ಯಾವುದೋ ಒಂದು ಗಾಡಿ ಎರಡು ಕಾರ್ಗಳು ನಾವು ಬಂದ ತಕ್ಷಣ ನಮ್ಮ ಆಫೀಸಿಂದ ಬಂದಿದ್ದೆ ಸುಮಾರು 12-1 ಗಂಟೆಗೆ 12:30 ನಾನು ಬರ್ತಾ ಇದ್ದೆ ನಾನು ಹೆದರಲಿಲ್ಲ ಫಾಸ್ಟಾಗಿ ಅವರು ಹಿಂದೆ ಮೂವ್ಮೆಂಟ್ ಮಾಡಿದೆ ಹಿಂದೆ ಮೂವ್ಮೆಂಟ್ ಮಾಡಿದಾಗ ಓಲ್ಡ್ ಇದು ಇದೆ ನೋಡಿ ನಮ್ಮ ಎಲ್ ಐ ಸಿ ಆಫೀಸ್ ಇದೆ ಎಲ್ ಐ ಸಿ ಆಫೀಸ್ ಪಕ್ಕದಲ್ಲಿ ಆ ಒಂದು ರೋಡ್ ಇದೆ ಆಚೆ ಕಡೆಗೆ ಹೋಗೋದು ಅಲ್ಲಿಂದ ಅವರು ಎಲ್ಲಿ ಹೋಗ್ಬೇಕಂತ ನಾವು ಅವರು ಹಿಂದಿದ ತಕ್ಷಣ ಅವ್ರು ಫಾಸ್ಟಾಗಿ ಜೋರು ಓಡಿಸಿದವರು ಸಿಟಿಯಲ್ಲಿ ಎಲ್ಲೂ ಕಾಣಿಸ್ತಿಲ್ಲ ಮತ್ತು ಅವರು ಅಲ್ಲಿಂದ ನಾಪತ್ತೆ ಆದರು ಒಂದು ಗಾಡಿ ಸ್ಟ್ರೇಟ್ ಹೋಯಿತು ಒಂದು ಗಾಡಿ ಈಚೆ ಕಡೆ ಹೋಯಿತು ನಾವು ಎಲ್ಲೂ ನೋಡಿದ್ರು ಕೂಡ ಆ ನಂತರ ಅವು ಎರಡು ಗಾಡಿಗಳು ನಂಬರ್ಗಳು ನಮಗೆ ಸಿಗಲಿಲ್ಲ ಪೊಲೀಸರು ಎಲ್ಲ ಕಡೆ ಹುಡುಕಿದ್ರು ಎಲ್ಲರೂ ಸಿಗಲಿಲ್ಲ ಕೆಲವೊಂದು ಗಾಡಿಗಳನ್ನು ಇಟ್ಟಿದ್ರು ಅದರಲ್ಲಿ ಏನೂ ಸಿಗಲಿಲ್ಲ